ನಿನ್ನೆ ಸಿಎಂ ಸಿದ್ದರಾಮಯ್ಯವರು ಗೃಹ ಜ್ಯೋತಿಗೆ ಅಧಿಕೃತವಾಗಿ ಚಾಲನೆಯನ್ನು ಕೊಟ್ಟರು ಎಲ್ಲಿ ಕರ್ಗಿ ಅವರ ತವರೂರು ಆಗಿರುವಂತಹ ಕಲಬುರ್ಗಿಯಲ್ಲಿ ಹಾಗಾದರೆ ಕಲಬುರ್ಗಿಯನ್ನ ಯಾಕೆ ಟಾರ್ಗೆಟ್ ಮಾಡಿದ್ರು ಅದೇ ಜಾಗದಲ್ಲಿ ಗೃಹ ಜ್ಯೋತಿ ಸಮಾವೇಶವನ್ನ ನಡೆಸಿದ್ದೇಕೆ ಅನ್ನುವಂತಹ ಕುತೂಹಲಗಳು ಈಗ ಹುಟ್ಟಿಕೊಂಡಿವೆ ಕರ್ಗೆ ತವರನ್ನೇ ಆಯ್ಕೆ ಮಾಡ್ಕೊಂಡಿದ್ದೇಕೆ ಸಿದ್ದರಾಮಯ್ಯ ಅಂತ ಹಾಗಾದರೆ ಸಿದ್ದರಾಮಯ್ಯನವರು ಕಲಬುರ್ಗಿಯಲ್ಲಿ ಸಮಾವೇಶ ನಡೆಸೋದಕ್ಕೆ ಯಾರಿಗೆ ಏನನ್ನ ಸಂದೇಶವನ್ನ ಕೊಡೋದಕ್ಕೆ ಮುಂದಾದ್ರು ಯಾವ ಸಂದೇಶ ಕೊಡೋದಕ್ಕಾಗಿ ಕಲಬುರ್ಗಿಯಲ್ಲಿ ಸಮಾವೇಶವನ್ನ ನಡೆಸಿ ಗೃಹ ಜ್ಯೋತಿ ಯೋಜನೆಗೆ ಅಧಿಕೃತವಾಗಿ ಚಾಲನೆ ಕೊಟ್ಟರು ಹಾಗಾದರೆ ಇದು ಲೋಕಸಭಾ ಚುನಾವಣೆಯನ್ನ ಗೆಲ್ಲುವಂತಹ ತಂತ್ರನ ಅದಕ್ಕೆ ತಯಾರಿಯನ್ನ ನಡೆಸಿದ್ದಾರಾ ಕಲ್ಯಾಣ ಕರ್ನಾಟಕವನ್ನೇ ಟಾರ್ಗೆಟ್ ಮಾಡಿದ್ದಾರಾ ಅಂತ ಕಲಬುರ್ಗಿಯಲ್ಲೇ ಗೃಹ ಜ್ಯೋತಿ ಯೋಜನೆಗೆ ನಿನ್ನೆ ಸಮಾವೇಶವನ್ನ ನಡೆಸುವ ಮೂಲಕ ಗೃಹ ಜ್ಯೋತಿ ಯೋಜನೆಗೆ ಅಧಿಕೃತವಾಗಿ ಚಾಲನೆಯನ್ನ ಕೊಟ್ಟರು ಅಧಿಕೃತವಾಗಿ ಹಸಿರು ನಿಶಾನಿಯನ್ನ ತೋರಿಸಿದರು ಹಾಗಾದ್ರೆ ಗೃಹ ಜ್ಯೋತಿ ಯೋಜನೆಗೆ ಅದಕ್ಕೆ ಚಾಲನೆ ಕೊಡೋದಕ್ಕೆ ಅಂತ ಕಲಬುರ್ಗಿಯನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರು ಎಐಸಿಸಿ ಅಧ್ಯಕ್ಷ ಆಗಿರುವಂತ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರೂರು ಕಲಬುರ್ಗಿ ತೊಗರಿನಾಡು ಕಲಬುರ್ಗಿಯಲ್ಲಿ ನಿನ್ನೆ ಗೃಹ ಜ್ಯೋತಿ ಯೋಜನೆಯ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿತ್ತು ಈ ಮೂಲಕ ಕಲ್ಯಾಣ ಕರ್ನಾಟಕವನ್ನ ಟಾರ್ಗೆಟ್ ಮಾಡಿದ್ದಾರಾ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಬೇಕು ಲೋಕಸಭಾ ಚುನಾವಣೆಯ ಟಾರ್ಗೆಟ್ ಏನಿದೆ ಅಲ್ಲಿ ಇರುವಂತಹ ಸ್ಥಾನಗಳನ್ನ ಗೆಲ್ಲೋದಕ್ಕೆ ಅಂತ ಟಾರ್ಗೆಟ್ ಮಾಡಿದ್ರ ಅನ್ನುವಂತ ಕುತೂಹಲ ಈಗ ವಿಧಾನಸಭಾ ಚುನಾವಣೆಯಲ್ಲಿ ಕಲ್ಯಾಣದಲ್ಲಿ ಅಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಉತ್ತಮ ಸಾಧನೆ ಮಾಡಬೇಕು ಅನ್ನೋದು ಒಂದು ಕಾರಣ ಅಂದ್ರೆ ಕಾಂಗ್ರೆಸ್ ಕಲ್ಯಾಣ ಕರ್ನಾಟಕವನ್ನ ಯಾಕೆ ಟಾರ್ಗೆಟ್ ಮಾಡ್ತಿದೆ ಅನ್ನೋದಕ್ಕೆ ಕಾರಣಗಳನ್ನ ನೋಡ್ತಾ ಹೋಗೋದಾದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಕಲ್ಯಾಣದಲ್ಲಿ ಉತ್ತಮ ಸಾಧನೆಯನ್ನ ಮಾಡಿದೆ ಸ್ಥಾನಮಾನಗಳನ್ನ ಗೆದ್ದುಕೊಂಡಿದೆ ಅಲ್ಲಿ ಶಾಸಕರು ಅಧಿಕವಾಗಿದ್ದಾರೆ ಹಾಗಾಗಿ ಲೋಕಸಭಾ ಚುನಾವಣೆಯನ್ನು ಕೂಡ ಅಲ್ಲಿ ಗೆಲ್ಲೋದಕ್ಕೆ ಸ್ಥಾನಗಳನ್ನ ಗೆಲ್ಕೋಬೇಕು ಅನ್ನೋದಕ್ಕೆ ಅಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ದೀಯಾ ಇದೇ ಗೆಲುವಿನ ನಾಗಾಲೋಟ ಅಲ್ಲೂ ಕೂಡ ಮುಂದುವರಿಬೇಕು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಗೆಲ್ಲಬೇಕು ಅನ್ನುವಂತಹ ಕಾರಣಕ್ಕೆ ಅಲ್ಲಿ ಟಾರ್ಗೆಟ್ ಮಾಡ್ತಾ ಇದೀಯ ಅದಕ್ಕಾಗಿನೇ ಗೃಹ ಜ್ಯೋತಿಯನ್ನ ಅಲ್ಲಿ ಅನುಷ್ಠಾನ ಮಾಡಿದ್ರ ಅಲ್ಲಿ ಹಸಿರು ನಿಶಾನಿಯನ್ನ ತೋರಿದ್ರ ಅಂತ ಯಾಕೆಂದ್ರೆ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ಉತ್ತಮವಾದ ಸಾಧನೆಯಾಗಿದೆ ಕಾಂಗ್ರೆಸ್ಗೆ ಒಳ್ಳೆ ಸ್ಥಾನಗಳು ಸಿಕ್ಕಿದಾವೆ ಹಾಗಾಗಿ ಇದೇ ಗೆಲುವಿನ ನಾಗಾಲೋಟವನ್ನ ಲೋಕಸಭಾ ಚುನಾವಣೆಯಲ್ಲೂ ಮುಂದುವರಿಸಬೇಕು ಅಂತ ಕಾಂಗ್ರೆಸ್ ತಯಾರಿಯನ್ನ ಮಾಡ್ಕೊಳ್ತಿದ್ಯಾ ಸಿದ್ದರಾಮಯ್ಯನವರು ಇದೇ ಟಾರ್ಗೆಟ್ ಇಟ್ಕೊಂಡಿದ್ದಾರಾ ಮೂರನೇದಾಗಿ ನೋಡೋದಾದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲೋದಕ್ಕೆ ರಣತಂತ್ರವನ್ನ ರೂಪಿಸಿದ್ದಾರಾ ಅಂತ ಯಾಕೆಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೆಹಲಿಯಲ್ಲಿ ಇರ್ತಾರೆ ಅವರು ಕೇಂದ್ರದ ನಾಯಕರು ಎಐಸಿಸಿ ಅಧ್ಯಕ್ಷ ಹಾಗಾಗಿ ಅವರ ತವರೂರಲ್ಲೇ ಅಂದ್ರೆ ದೆಹಲಿಯಲ್ಲಿ ಇರುವಂತಹ ಎಐಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಈ ಒಂದು ಗೃಹ ಜ್ಯೋತಿ ಯೋಜನೆಗೆ ಚಾಲನೆಯನ್ನು ಕೊಟ್ರೆ ಜನರಿಗೆ ಒಳ್ಳೆ ಸಂದೇಶ ಕೊಡ್ಬೋದು ಕಲ್ಯಾಣ ಭಾಗದ ಜನರ ಮನಸ್ಸನ್ನ ಗೆಲ್ಲಬಹುದು ಈ ಗ್ಯಾರಂಟಿಯ ಬ್ರಹ್ಮಾಸ್ತ್ರವನ್ನ ಇಟ್ಕೊಂಡು ಅಲ್ಲಿ ಜನರ ಮನಸ್ಸನ್ನ ಗೆಲ್ಲುವ ಮೂಲಕ ಕಲಬುರ್ಗಿಯ ನಾಡಿನ ಜನರನ್ನ ಗೆಲ್ಲೋದಕ್ಕೆ ಓಟ್ಗಳನ್ನ ಪುಲ್ ಮಾಡ್ಕೊಳ್ಳೋದಕ್ಕೆ ಹೀಗಾಗಿನೇ ಈ ಒಂದು ತಂತ್ರವನ್ನ ಮಾಡ್ಕೊಂಡ್ರ ಅಂತ ಎಐಸಿಸಿ ಅಧ್ಯಕ್ಷರ ಜೊತೆಗೆ ನಿನ್ನೆ ನಡೆದಿರುವಂತಹ ಕಾರ್ಯಕ್ರಮ ಇದು ಇದೇ ಕಾರಣಕ್ಕಾಗಿ ಕಲಬುರ್ಗಿಯಲ್ಲಿ ಗೃಹ ಜ್ಯೋತಿ ಸಮಾವೇಶವನ್ನ ನಡೆಸಿದ್ರ ಯಾಕಪ್ಪ ಅಂತಂದ್ರೆ ಕಲಬುರ್ಗಿಯವರೇ ಆಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಐಸಿಸಿ ಅಧ್ಯಕ್ಷರಾಗಿದ್ದಾರೆ ದೆಹಲಿಯಲ್ಲಿ ನಾಯಕರಾಗಿದ್ದಾರೆ ವರಿಷ್ಠರು ಹಾಗಾಗಿ ಅದೇ ಕಾರಣವನ್ನ ಇಟ್ಕೊಂಡು ಅವರ ತವರಿನಲ್ಲೇ ಈ ಒಂದು ಗೃಹ ಜ್ಯೋತಿ ಯೋಜನೆಯ ಸಮಾವೇಶವನ್ನ ನಡೆಸಿಬಿಟ್ರೆ ಜನರ ಮನಸ್ಸನ್ನ ಗೆಲ್ಲಬಹುದು ಲೋಕಸಭಾ ಚುನಾವಣೆಗೆ ಮುನ್ನುಡಿಯನ್ನ ಬರಿಬಹುದು ಅಂತ ಪ್ಲಾನ್ ಮಾಡ್ಕೊಂಡ್ರ ಅಂತ ಕಲಬುರ್ಗಿಯಿಂದ ಖರ್ಗೆ ಸ್ಪರ್ಧೆಯಿಂದ ಅಖಾಡವನ್ನ ಭದ್ರಗೊಳಿಸಬಹುದು ಕಲಬುರ್ಗಿಯಿಂದ ಖರ್ಗೆ ಅವರು ಸ್ಪರ್ಧೆ ಮಾಡಿದ್ರೆ ಮತ್ತಷ್ಟು ಪಕ್ಷ ಸಂಘಟನೆ ಆಗುತ್ತೆ ಕಲಬುರ್ಗಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನಿದ್ದಾರೆ ಗ್ರೌಂಡ್ ಲೆವೆಲ್ ಇಂದ ಪಕ್ಷ ಸಂಘಟನೆಯನ್ನ ಮಾಡಬಹುದು ಕಲ್ಯಾಣ ಕರ್ನಾಟಕದ ಮತಗಳನ್ನ ಸೆಳಿಬಹುದು ಮತ್ತೆ ಖರ್ಗೆ ಸೋಲಿಸೋದಕ್ಕೆ ಬಿಜೆಪಿ ಕೂಡ ಪಣವನ್ನ ತೊಟ್ಟಿದೆ ಸೆಡ್ಡು ಹೊಡೆಯೋದಕ್ಕೆ ತಂತ್ರವನ್ನ ಕೂಡ ಮಾಡ್ತಿದೆ ಹಾಗಾಗಿ ಕೈ ತಂತ್ರ ಇದಾಗಿತ್ತ ಅದಕ್ಕೋಸ್ಕರನೇ ಕಲಬುರ್ಗಿಯಲ್ಲಿನೇ ಗೃಹ ಜ್ಯೋತಿಯನ್ನ ಅಂದ್ರೆ ಮಹತ್ವದ ಗ್ಯಾರಂಟಿಯನ್ನ ಅನುಷ್ಠಾನಗೊಳಿಸುವ ಮೂಲಕ ಮತ್ತಷ್ಟು ಭದ್ರ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರು ಕಲ್ಯಾಣದಲ್ಲಿ ಅಹಿಂದ ವರ್ಗ ಹೆಚ್ಚಿರೋದ್ರಿಂದ ಸಿದ್ದುಗೂ ಕೂಡ ಪ್ರತಿಷ್ಠೆ ಹೆಚ್ಚಾಗುತ್ತೆ ಯಾಕೆಂದ್ರೆ ಸಿದ್ದರಾಮಯ್ಯನವರು ಅಹಿಂದ ನಾಯಕ ಅವರನ್ನ ಯಾವ ರೀತಿಯಾಗಿ ಜನರು ನೋಡ್ತಾರೋ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೂಡ ಹಾಗೆ ನೋಡ್ತಾರೆ ಇಬ್ರು ಕೂಡ ಆ ಒಂದು ಜಾಗದಲ್ಲಿ ಈ ಗೃಹ ಜ್ಯೋತಿ ಯೋಜನೆಯನ್ನ ಅನುಷ್ಠಾನಗೊಳಿಸೋದಕ್ಕೆ ಇದೇ ಕಾರಣಗಳ ಅಂತ ಯಾಕೆಂದ್ರೆ ಲೋಕಸಭಾ ಚುನಾವಣೆ ಇನ್ನೇನು 8 ತಿಂಗಳಷ್ಟೇ ಬಾಕಿ ಇದೆ
ಆ ಚುನಾವಣೆಗೋಸ್ಕರ ಈ ತಯಾರಿ ನಡೀತಾ ಇದೆಯಾ? ಹಾಗಾಗಿನೇ ಈ ಗೃಹಜ್ಯೋತಿ ಗ್ಯಾರಂಟಿಯನ್ನ ತವರಿನಲ್ಲಿ ಅಂದ್ರೆ ಎಐಸಿಸಿ ಅಧ್ಯಕ್ಷರಾಗಿರುವಂತ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರೂರಿನಲ್ಲೇ ಅನುಷ್ಠಾನಗೊಳಿಸಿದ್ರ. ಅದಕ್ಕೋಸ್ಕರನೇ ಸಿಎಂ ಸಿದ್ದರಾಮಯ್ಯನವರು ಹೇಳಿದಂತಹ ರಣತಂತ್ರನ ಇದು. ಕಲ್ಯಾಣ ಕರ್ನಾಟಕದಲ್ಲಿ ಅಧಿಕ ಸ್ಥಾನಗಳನ್ನು ಗೆಲ್ಲಬೇಕು ಅಂತ ಮಾಡಿರುವಂತ ಪ್ಲಾನ್ ಇದು ಅಂತ. ಹಾಗಾಗಿನೇ ಕಲಬುರಗಿಯಲ್ಲಿ ನಡೆದಂತ ಸಮಾವೇಶ ಏನಿದೆ, ಗೃಹಜ್ಯೋತಿ ಯೋಜನೆಗೆ ಹಸಿರು ನಿಶಾನೆಯನ್ನ ತೋರಿಸುವಂತ ಕಾರ್ಯಕ್ರಮ ಅದು, ಈ ಒಂದು ಪ್ಲಾನ್ ಗಳನ್ನ ಇಟ್ಕೊಂಡು ಲೋಕಸಭಾ ಚುನಾವಣೆಯನ್ನ ಗೆಲ್ಲಬೇಕು ಅನ್ನುವಂತ ಕಾರಣಕ್ಕೆ ಮಾಡಿರುವಂತ ಸಮಾವೇಶ ಏನಲಾಗ್ತಿದೆ.